ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಬ್ರಷ್ ಅಪ್ ಯೋರ್ ನಾಲೆಜ್. ನಾನು ನಿಮ್ಮ ಸುಮನ. ಫ್ರೆಂಡ್ಸ್, ನೀವು ಲ್ಯಾಪ್ಟಾಪ್ ಮುಂದೆ ನಿಮ್ಮ ಆಫೀಸ್ ಕೆಲಸ ಮಾಡುವಾಗ ಸ್ವಲ್ಪ ಸಮಯ ಕಳೀತಾ ಇದ್ದ ಹಾಗೆ ನಿಮಗೆ ಗೊತ್ತಿಲ್ಲದೆ ಆಕಳಿಕೆ ಬರೋದಕ್ಕೆ ಶುರುವಾಗಬಹುದು. ಈಗಂತೂ ಮಕ್ಕಳು ಮನೆಯಲ್ಲೇ ಇರೋದ್ರಿಂದ ಆನ್ಲೈನ್ ಕ್ಲಾಸಸ್, ಓದೋದು ಬರೆಯೋದು ಅಂತ ಕುಳಿತುಕೊಂಡ್ರೆ ಮಕ್ಕಳಿಗೂ ಕೂಡ ಸ್ವಲ್ಪ ಸಮಯ ಕಳೀತಾ ಇದ್ದ ಹಾಗೆ ಆಕಳಿಕೆ ಬರೋದಕ್ಕೆ ಶುರುವಾಗತ್ತೆ. ಅವರನ್ನ ನೋಡಿ ನಿಮಗೂ ಆಕಳಿಕೆ ಬರುತ್ತೆ. ಇದ್ಯಾವುದು ಬೇಡ, ಸ್ವಲ್ಪ ಹೊತ್ತು ದೇವರ ಧ್ಯಾನ ಮಾಡೋಣ ಅಂತ ಕುಳಿತರು ಪ್ರೇಯರ್ ಮಾಡೋವಾಗನು ಕೆಲವರಿಗೆ ಆಕಳಿಕೆ ಬರುತ್ತೆ. ಯಾಕೆ ಹೀಗೆ ಅಂತ ನೀವು ಮನೆಯಲ್ಲಿರೋ ದೊಡ್ಡವರನ್ನ ಕೇಳಿದ್ರೆ ಸೋಮಾರಿಗಳಿಗೆ ಹಾಗೆ ಅಂದು ಬಿಡ್ತಾರೆ. ಹಾಗಿದ್ರೆ ನಾನು ಸೋಮಾರಿನಾ ಅಂತ ನಿಮ್ಗೆ ಅನ್ನಿಸಬಹುದು, ಬೇಜಾರಾಗಬಹುದು. ಖಂಡಿತವಾಗಿಯೂ ಅಲ್ಲ. ಫ್ರೆಂಡ್ಸ್, ನಿಮಗೆ ಆಕಳಿಕೆ ಬರೋದು ಸೋಮಾರಿತನದಿಂದ ಅಲ್ಲ, ಬೇರೆ ಬೇರೆ ಕಾರಣಗಳಿಂದಾನು ನಮಗೆ ಆಕಳಿಕೆ ಬರುತ್ತೆ. ಈ ಆಕಳಿಕೆ ಯಾಕೆ ಬರುತ್ತೆ, ಯಾವಾಗ ಬರುತ್ತೆ, ಆಕಳಿಸೋದ್ರಿಂದ ನಮ್ಮ ಹೆಲ್ತ್ಗೆ ಏನು ಲಾಭ ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಈ ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಯಾರೆಲ್ಲ ಬ್ರಷ್ ಅಪ್ ಯೋರ್ ನಾಲೆಜ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನೀವು ಕಂಪ್ಯೂಟರ್, ಲ್ಯಾಪ್ಟಾಪ್ ಅಥವಾ ಮೊಬೈಲ್ ಯೂಸ್ ಮಾಡ್ತಾ ಇದ್ರೆ ಅದು ಸ್ವಲ್ಪ ಹೊತ್ತಿಗೆ ಬಿಸಿ ಆಗೋದಕ್ಕೆ ಶುರುವಾಗತ್ತೆ. ಹಾಗೆ ನಮ್ಮ ಬ್ರೈನ್ ಕೂಡ ಬೇರೆ ಬೇರೆ ವಿಷಯ, ಕೆಲಸ, ಒತ್ತಡಗಳಿಂದ ನಮ್ಮ ಬ್ರೈನ್ ಕೂಡ ಬಿಸಿ ಆಗತ್ತೆ. ಅಂದ್ರೆ ಬ್ರೈನ್ ನ ಟೆಂಪರೇಚರ್ ಜಾಸ್ತಿ ಆಗತ್ತೆ. ನಮ್ಮ ಲ್ಯಾಪ್ಟಾಪ್ ಅಥವಾ ಮೊಬೈಲ್ ಹೀಟ್ ಆದಾಗ ನಾವು ಅದನ್ನ ಕೂಲ್ ಆಗೋದಕ್ಕೆ ಬಿಡ್ತೀವಿ, ಬಟ್ ಬ್ರೈನ್ ಆ ಕೆಲಸವನ್ನ ತಾನೇ ಮಾಡ್ಕೊಳ್ಳುತ್ತೆ. ಯಾವಾಗ ನಮ್ಮ ಬ್ರೈನ್ ಬಿಸಿ ಆಗುತ್ತೋ, ಯಾವಾಗ ನಮ್ಮ ಮೆದುಳಿನ ಟೆಂಪರೇಚರ್ ಜಾಸ್ತಿ ಆಗುತ್ತೋ, ಆಗ ಮೆದುಳಿನ ಹೈಪೋಥಾಲಮಸ್ ಒಂದು ಸಂದೇಶವನ್ನ ಕಳಿಸುತ್ತೆ. ಆ ಸಂದೇಶಕ್ಕೆ ಉತ್ತರವಾಗಿ ನಮ್ಗೆ ಆಕಳಿಕೆ ಬರುತ್ತೆ. ನಾವು ಆಕಳಿಸುವಾಗ ದೊಡ್ಡ ಬಾಯಿಯನ್ನ ಓಪನ್ ಮಾಡ್ತೀವಿ. ನಾವು ಬಾಯಿ ತೆರೆದಂತೆ ಕತ್ತು ಮತ್ತು ಮುಖದಲ್ಲಿನ ಸ್ನಾಯುಗಳು ಹಿಗ್ತವೆ. ಅಲ್ಲಿನ ಬ್ಲಡ್ ಫ್ಲೋ ಜಾಸ್ತಿ ಆಗತ್ತೆ. ಈ ಸ್ನಾಯುಗಳು ಮೆದುಳಿನಿಂದ ಹರಿದ ರಕ್ತದಿಂದ ಉಷ್ಣತೆ ಅಥವಾ ಹೀಟ್ ಅನ್ನ ಅಬ್ಸಾರ್ಬ್ ಮಾಡಿಕೊಂಡು ಹೊರ ಹಾಕ್ತವೆ. ನಮ್ಮ ಮೆದುಳನ್ನ ಕೂಲ್ ಮಾಡ್ತವೆ ಅಂತ ಹೇಳ್ತಾರೆ ವಿಜ್ಞಾನಿಗಳು. ಹಾಗಾಗಿ ಸೋಮಾರಿಗಳಿಗೆ ಮಾತ್ರ ಆಕಳಿಕೆ ಬರುತ್ತೆ ಅನ್ನೋದು ನಿಜವಲ್ಲ. ನಮ್ಮ ಬ್ರೈನ್ ಹೀಟ್ ಆದಾಗನೂ ನಮ್ಗೆ ಆಕಳಿಕೆ ಬರುತ್ತೆ. ಆಕಳಿಕೆ ಯಾವಾಗ್ಲೂ ನಮ್ಗೆ ನಿದ್ರೆ ಬರೋದಕ್ಕೆ ಅಂತ ಸೂಚಿಸೋ ಸಂಕೇತ ಅಲ್ಲ. ವಿಜ್ಞಾನಿಗಳು ಹೇಳೋ ಪ್ರಕಾರ ಇದು ನಮ್ಮ ದೇಹದಲ್ಲಿನ ಆಕ್ಸಿಜನ್ ಕೊರತೆಯನ್ನ ತೋರಿಸುತ್ತೆ. ಹಾಗೆ ನಮ್ಮ ದೇಹದಲ್ಲಿ ಕಾರ್ಬನ್ ಡೈಆಕ್ಸೈಡ್ ಪ್ರಮಾಣ ಹೆಚ್ಚಾದಾಗನೂ ನಮ್ಗೆ ಆಕಳಿಕೆ ಬರುತ್ತೆ. ನಮ್ಗೆ ಹೈಪಾಕ್ಸಿಯಾ ಅಥವಾ ಆಮ್ಲಜನಕದ ಹಸಿವು, ಆಕ್ಸಿಜನ್ ಕಡಿಮೆ ನಮ್ಮ ದೇಹದಲ್ಲಿ ಆದಾಗ್ಲೂ ನಮ್ಗೆ ಆಕಳಿಕೆ ಸಾಮಾನ್ಯವಾಗಿದೆ. ನಾವು ಆಕಳಿಸುವಾಗ ತುಂಬಾ ಅಗಲವಾದ ಬಾಯಿ ಓಪನ್ ಮಾಡೋದ್ರಿಂದ ಉಸಿರಾಟ ಬಹಳ ವೇಗವಾಗಿ ನಡೆಯುತ್ತೆ. ಇದರಿಂದ ನಮ್ಮ ದೇಹಕ್ಕೆ ಬೇಕಾಗುವಷ್ಟು ಆಕ್ಸಿಜನ್ ನಮ್ಗೆ ತಕ್ಷಣಕ್ಕೆ ಸಿಗತ್ತೆ. ನಮ್ಮ ನರಮಂಡಲದ ಒತ್ತಡ ಕಡಿಮೆ ಆಗತ್ತೆ. ನಮ್ಮ ಬ್ರೈನ್ ಸ್ವಲ್ಪ ಮಟ್ಟಿಗೆ ಆಕ್ಟಿವ್ ಆಗಿರೋದಕ್ಕೆ ಹೆಲ್ಪ್ ಆಗತ್ತೆ. ನಾವು ಆಕಳಿಸೋದ್ರಿಂದ ಎಷ್ಟೊಂದು ಯೂಸ್ ಇದೆ ನೋಡಿ ಫ್ರೆಂಡ್ಸ್. ಇಷ್ಟೇ ಅಲ್ಲದೆ ನಮ್ಗೆ ಸುಸ್ತಾದಾಗ, ಬೋರ್ ಆದಾಗ, ದೈಹಿಕ, ಮಾನಸಿಕ ಮತ್ತು ಭಾವನಾತ್ಮಕ ಕಾರಣಗಳಿಂದಾನು ಆಕಳಿಕೆ ಬರುತ್ತೆ. ಆದ್ರೆ ನಾವು ಆಕಳಿಸಿದಾಗ ಇಂತಹದ್ದೇ ಕಾರಣಕ್ಕೆ ಆಕಳಿಸ್ತಾ ಇದ್ದೀವಿ ಅಂತ ಹೇಳೋದು ಮಾತ್ರ ಇನ್ನು ಯಾರಿಗೂ ಸಾಧ್ಯವಾಗಿಲ್ಲ. ಮಗು ತಾಯಿ ಹೊಟ್ಟೆಯಲ್ಲಿರುವಾಗಲೇ ಆಕಳಿಸುತ್ತಂತೆ. ತಾಯಿಯ ಹೊಟ್ಟೆಯಲ್ಲಿ 11 ವಾರಕ್ಕೆ ಮಗು ಆಕಳಿಸೋದಕ್ಕೆ ಶುರು ಮಾಡುತ್ತೆ. ಪ್ರಾಣಿ, ಪಕ್ಷಿ, ನೀರಿನಲ್ಲಿರುವ ಮೀನು ಕೂಡ ಆಕಳಿಸ್ತವೆ. ಹಾಗೆ ಗ್ರೂಪ್ ಅಲ್ಲಿ ಒಬ್ಬರಿಗೆ ಆಕಳಿಕೆ ಬಂದ್ರೆ ಅಥವಾ ನೀವು ಫೋನಲ್ಲಿ ಮಾತಾಡುವಾಗ ನಿಮ್ಮ ಜೊತೆ ಮಾತಾಡುವವರಿಗೆ ಆಕಳಿಕೆ ಬಂದ್ರೆ ನೀವು ಆಕಳಿಸ್ತೀರಾ. ಏಕೆಂದ್ರೆ ಇದು ಸಂಬಂಧಗಳನ್ನ ಗಟ್ಟಿಯಾಗಿಸುವ ಸಂಕೇತ. ನಿನ್ನ ಜೊತೆ ನಾನಿದ್ದೇನೆ ಎಂಬ ವಿಶ್ವಾಸ ಗಟ್ಟಿಯಾಗಿಸುವ ನೈಸರ್ಗಿಕ ಪ್ರಕ್ರಿಯೆ ಅಂತಾನು ಹೇಳಬಹುದು. ಇನ್ನೊಂದು ವಿಷಯ ಫ್ರೆಂಡ್ಸ್, ನಮ್ಗೆ ಯಾನಿಂಗ್ ಅಥವಾ ಆಕಳಿಕೆ ಬಂದ್ರೆ ನಮ್ಮ ಪೆಟ್ಸ್, ನಾಯಿ, ಬೆಕ್ಕುಗಳು ಕೂಡ ಜೊತೆಗೆ ಆಕಳಿಸ್ತವೆ. ನಮ್ಗೆ ಬರುವ ಪ್ರತಿಯೊಂದು ಆಕಳಿಕೆಯ ಸರಾಸರಿ 6 ಸೆಕೆಂಡುಗಳ ಕಾಲ ಇರುತ್ತೆ. ಯಾವುದೋ ಇಂಪಾರ್ಟೆಂಟ್ ಮೀಟಿಂಗ್ ನಡೀತಾ ಇರುತ್ತೆ, ಸಭೆ ಸಮಾರಂಭಗಳಿಗೆ ಹೋಗಿರ್ತೀವಿ. ನಮ್ಗೆ ಆಕಳಿಕೆ ಬರ್ತಾ ಇದ್ರೆ ಮುಜುಗರ ಅನ್ಸುತ್ತೆ. ಕೆಲವರಂತೂ ಬಾಯಿ ಮುಚ್ಚಿಕೊಂಡೇ ಆಕಳಿಸ್ತಾರೆ, ಆದ್ರೂ ಕಂಟ್ರೋಲ್ ಆಗಲ್ಲ. ಈ ಆಕಳಿಕೆನ ಹೇಗಪ್ಪ ಕಂಟ್ರೋಲ್ ಮಾಡ್ಕೊಳ್ಳೋದು ಕೇಳಿದ್ರೆ ಪ್ರತಿ 60 ಸೆಕೆಂಡಿಗೆ ದೀರ್ಘವಾದ ಉಸಿರಾಟ ಮಾಡೋದ್ರಿಂದ ಆಕಳಿಕೆ ಕಡಿಮೆ ಆಗಬಹುದು. ಹಾಗೆ ಡೈಲಿ 7 ರಿಂದ 8 ಗಂಟೆಗಳ ಕಾಲ ನಿದ್ರೆ ಮಾಡೋದು, ಕ್ರೀಡೆ, ವ್ಯಾಯಾಮ ಮಾಡಿದ ನಂತರ ರಕ್ತ ಪರಿಚಲನೆ ವೇಗಗೊಂಡು ಸಾಕಷ್ಟು ಆಕ್ಸಿಜನ್ ಮೆದುಳಿಗೆ ಸಿಗೋದ್ರಿಂದ ನಮ್ಗೆ ಆಕಳಿಸ್ಬೇಕು ಅಂತ ಅನ್ಸೋದಿಲ್ಲ. ಹಾಗೆ ಹಣೆಯನ್ನ ಸ್ವಲ್ಪ ತಂಪು ಮಾಡ್ಕೊಳ್ಳೋದ್ರಿಂದಾನು, ಅಂದ್ರೆ ತಣ್ಣಗಿನ ಗಾಳಿ ಬೀಸ್ಕೊಳ್ಳೋದು ಅಥವಾ ತಣ್ಣಗಿನ ಬಟ್ಟೆ ಹಣೆಯ ಮೇಲೆ ಇಡೋದ್ರಿಂದಾನು ಆಕಳಿಕೆ ಕಡಿಮೆ ಆಗತ್ತೆ. ಈ ವಿಡಿಯೋ ನೋಡ್ಬೇಕಾದ್ರೆ ಎಷ್ಟು ಜನ ಆಕಳಿಸಿದಿರೋ ಗೊತ್ತಿಲ್ಲ. ನಿಮ್ಗೂ ಆಕಳಿಕೆ ಬಂದಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ ನನ್ನ ಜೊತೆ ಶೇರ್ ಮಾಡ್ಕೊಳ್ಳಿ. ನಿಮ್ಗೆ ಈ ಇನ್ಫಾರ್ಮೇಶನ್ ತುಂಬಾ ಇಷ್ಟ
ಇಷ್ಟ ಆಗಿದೆ ಅನ್ಕೋತೀನಿ. ಈ ರೀತಿಯ ನಮ್ಮ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಶನ್ ಇನ್ನೂ ಹೆಚ್ಚು ತಿಳ್ಕೋಬೇಕು ಅಂದರೆ ದಯವಿಟ್ಟು ಬ್ರಷ್ ಅಪ್ ಯುವರ್ ನಾಲೆಜ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ನಾನು ಹೊಸ ವಿಡಿಯೋ ಹಾಕಿದಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಥ್ಯಾಂಕ್ ಯು.